ರೈತ ದೇಶದ ನಾಡಿಮಿಡಿತ, ನೇಗಿಲ ಯೋಗಿಯ ಬೆವರು, ನಮ್ಮ ನಿಮ್ಮೆಲ್ಲರ ಉಸಿರು, ಹೊಸ ಕೃಷಿ ತಾಂತ್ರಿಕತೆಗಳ ಹೂರಣ, ರೈತ ಯಶೋಗಾಥೆಗಳ ಅನಾವರಣ. ಈ ನಿಮ್ಮ ನೆಚ್ಚಿನ ಅನ್ನದಾತ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಶರ್ಮದಾ ಶೆಟ್ಟಿ. ಇಂದು ಕೃಷಿಯಲ್ಲಿ ಅಧಿಕ ಪ್ರಮಾಣದ ನೀರು ಬಳಕೆ ಆಗೋದೇ ಭತ್ತಕ್ಕೆ. ನೀರಿಗೆ ಹಾಹಾಕಾರವೆದ್ದಿರೋ ಇಂದಿನ ದಿನಗಳಲ್ಲಿ ಕಡಿಮೆ ನೀರಿನಲ್ಲಿ ಭತ್ತ ಬೆಳೆಯುವಂತಹ ತಂತ್ರಜ್ಞಾನಗಳತ್ತ ಭತ್ತದ ಬೆಳೆಗಾರ ತನ್ನ ಚಿತ್ತವನ್ನು ಹರಿಸಬೇಕು. ಇದರಲ್ಲಿ ನೇರ ಬಿತ್ತನೆ ಪದ್ಧತಿ ಪ್ರಮುಖವಾಗಿದೆ. ಇಲ್ಲಿ ನೀರೊಂದೇ ಅಲ್ಲ, ಕೂಲಿ ಕಾರ್ಮಿಕರ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ಪಡೆಯೋಕೆ ಸಾಧ್ಯವಿದೆ ಅಂತಾರೆ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನ ವಿಜ್ಞಾನಿ ಡಾ ಶ್ರೀನಿವಾಸ್. ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶವು ಭತ್ತದ ಕಣಜ ಎಂಬ ಖ್ಯಾತಿಯನ್ನು ಪಡೆದಿದೆ. ಉತ್ಕೃಷ್ಟ ಗುಣಮಟ್ಟದ ಸೋನಾ ಮಸೂರಿ ಭತ್ತವನ್ನು ಬೆಳೆಯೋ ಈ ಭಾಗದ ರೈತರು ಇಂದು ನೀರಿನ ಕೊರತೆಯನ್ನು ಎದುರಿಸ್ತಾ ಇದ್ದಾರೆ. ಭತ್ತದ ಕೃಷಿಯಿಂದ ದೂರವಾಗ್ತಾ ಇದ್ದಾರೆ. ಬರೀ ನೀರಿನ ಕೊರತೆ ಒಂದೇ ಅಲ್ಲ, ಕೂಲಿ ಕಾರ್ಮಿಕರ ಅಭಾವ, ಹಾಳಾಗ್ತಾ ಇರೋ ಭೂಮಿಯ ಆರೋಗ್ಯ ಮತ್ತು ಹೆಚ್ಚಾಗ್ತಾ ಇರೋ ಖರ್ಚು ರೈತರನ್ನ ಚಿಂತೆಗೀಡು ಮಾಡಿದೆ. ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ಭತ್ತದ ಬೆಳೆಗಾರನ ಈ ಸಮಸ್ಯೆಯನ್ನು ಅರಿತ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಕಳೆದ 6-7 ವರ್ಷಗಳಿಂದ ನೇರ ಬಿತ್ತನೆ ಅಥವಾ ಕೂರಿಗೆ ಬಿತ್ತನೆ ತಂತ್ರಜ್ಞಾನದ ಬಗ್ಗೆ ಇಲ್ಲಿನ ರೈತರಿಗೆ ಅರಿವನ್ನು ಮೂಡಿಸಿ ಉತ್ತೇಜನ ನೀಡುತ್ತಾ ಇದೆ. ಅದರಲ್ಲಿ ಯಶಸ್ಸನ್ನ ಕೂಡ ಕಂಡಿದೆ. ಪ್ರಾರಂಭದಲ್ಲಿ 100 ಎಕರೆ ಪ್ರದೇಶದಲ್ಲಿದ್ದ ನೇರ ಬಿತ್ತನೆ ಬದ್ದ ಇಂದು ವಿಜ್ಞಾನಿಗಳ ಸತತ ಪರಿಶ್ರಮದಿಂದ 1 ಲಕ್ಷ ಎಕರೆವರೆಗೂ ವಿಸ್ತರಣೆಗೊಂಡಿದೆ. ಸಾಮಾನ್ಯವಾಗಿ ಭತ್ತದ ಕೃಷಿಯಲ್ಲಿ ಗದ್ದೆಯಲ್ಲಿ ಸಾಕಷ್ಟು ನೀರು ನಿಲ್ಲಿಸಿ ಸಸಿಗಳನ್ನು ನಾಟಿ ಮಾಡಲಾಗುತ್ತೆ. ಆದರೆ ನೇರ ಬಿತ್ತನೆಯಲ್ಲಿ ಒಣಭೂಮಿ ಬೇಸಾಯದಂತೆ ಗದ್ದೆಯನ್ನ ಹದ ಮಾಡಿಕೊಂಡು ಬೀಜಗಳನ್ನು ಕೂರಿಗೆಯಿಂದ ಬಿತ್ತನೆ ಮಾಡಿದ್ರೆ ಸಾಕು. ಆ ನಂತರ ಶಿಫಾರಸಿನಂತೆ ಗೊಬ್ಬರ ಕೊಟ್ಟು ನೀರು ನಿರ್ವಹಣೆ ಮಾಡಬೇಕು. ಇಲ್ಲಿ ಕಳೆಗಳ ಹಾವಳಿ ಹೆಚ್ಚಿರೋದ್ರಿಂದ ಇದಕ್ಕೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಾರೆ ವಿಜ್ಞಾನಿ ಡಾ ಶ್ರೀನಿವಾಸ್. ಭತ್ತವನ್ನು ಬೆಳಲೇಬೇಕು, ಏನು ಪದ್ಧತಿ ಮಾಡಿದ್ರೆ ಭತ್ತದಲ್ಲಿ ನೀರು ಕಡಿಮೆ ಮಾಡ್ಬೋದು, ಲೇಬರ್ ಯುಟಿಲೈಸೇಷನ್ ಕಡಿಮೆ ಆಗ್ಬೋದು, ಒಟ್ಟಾರೆ ಮಾಡ್ತಕ್ಕಂಥ ಖರ್ಚನ್ನು ಕಡಿಮೆ ಮಾಡ್ಬೋದು ಅಂತೇಳಿದ್ರೆ ಭತ್ತದ ನೇರ ಬಿತ್ತನೆ ಒಂದೇ ನಿದರ್ಶನ. ಇದು ಒಂದು ಒಳ್ಳೆ ಉತ್ತಮವಾದ ಒಂದು ತಂತ್ರಜ್ಞಾನ. ನೇರ ಬಿತ್ತನೆಯನ್ನು ನಾವೇನು ಟ್ರಾನ್ಸ್ಪ್ಲಾಂಟಿಂಗ್ ಅಂದರೆ ನಾಟಿ ಮಾಡೋ ಪದ್ಧತಿಯಲ್ಲಿ 30 ಕೆಜಿ ನಾವು ನರ್ಸರಿ ಅಂದರೆ ನಾವು ಸಸಿ ಮಡಿಯಲ್ಲಿ ಏನು ಬಿತ್ತಿದ್ವಿ, ಇಲ್ಲಿ ಬರೀ 10 ಕೆಜಿ 1 ಎಕರೆಗೆ ಸಾಕು. ಸೀಡ್ ಸೋಯಿಂಗ್ ಮೆಷಿನಿಂದ ಟಿಲ್ಲರಿಂದ ನಾವು ಸೋಯಿಂಗ್ ಮಾಡ್ಬೋದು, ಸೀಡ್ ಡ್ರಿಲ್ ಮೆಷಿನ್ ಅಂತ ಕರಿತೀವಿ. ಅದನ್ನು 10 ಕೆಜಿ 1 ಎಕರೆಗೆ ಬೀಜವನ್ನು ಹಾಕಿ ನಾವು ಬಿತ್ತುಬಿಟ್ರೆ ಸಾಕಾಗುತ್ತೆ. ಈ ಅಂದರೆ ಇಲ್ಲಿ 10 ಕೆಜಿ ಅಲ್ಲಿ 30 ಕೆಜಿ, ನಾವು 20 ಕೆಜಿ ಬೀಜದ ಖರ್ಚನ್ನು ನಾವು ಉಳಿಸ್ಬೋದು. ಜೊತೆಗೆ ನಾವು ಇದನ್ನು ಯಾವಾಗ ಬಿತ್ತಬಹುದು ಅಂತಂದರೆ ಮಳೆ ಅಥವಾ ಕೆನಲ್ ವಾಟರ್ ನಮಗಿನ್ನೊಂದು ತಿಂಗಳು 1.5 ತಿಂಗಳು ಬರ್ತತ್ತಂದ್ರೂ ಸಹಿತ ಒಣ ನೆಲದಲ್ಲಿ ಬಿತ್ತಿಟ್ಕೋಬಹುದು. ಬಟ್ ಆಳ ಬಿತ್ತುವ ಆಳ ಮಾತ್ರ ಬಹಳ ಇಂಪಾರ್ಟೆಂಟ್. ಬಹಳ ಅಂತಂದ್ರೆ 1-1.5 ಸೆಂಟಿಮೀಟರ್ ಇರಬೇಕು. ತೀರಾ ಆಳವಾಗಿ ಬಿತ್ತಿದಾಗ ಆಳವಾಗಿ ಬಿದ್ದಿರತಕ್ಕಂಥ ಬೀಜಗಳು ಎಲ್ಲಿ ತೇವಾಂಶ ಇರುತ್ತೋ ಅವು ಬೆಳ್ಕೊಂಡ್ಬಿಡ್ತವೆ, ಎಲ್ಲಿ ತೇವಾಂಶ ಇರಲ್ಲ ಬೀಜ ಹಾಗೆ ಇರುತ್ತೆ, ಆವಾಗ ಇಂಚು ಮಿಂಚಾಗುತ್ತೆ, ಹಿಂದೆ ಮುಂದೆ ಆಗ್ತತೆ ನಾಳೆ ನಾವು ನೀರು ಕಟ್ಟಿದಾಗ. ಸೊ ಹಿಂಗಾಗಿ ಮತ್ತೆ ಫೇಲ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಿಂಗಾಗಿ ಡೆಪ್ತ್ ಆಫ್ ಸೋಯಿಂಗ್ ಆಳ ಬಿತ್ತನೆಯ ಆಳ ಮಾತ್ರ ಬಹಳ ಇಂಪಾರ್ಟೆಂಟ್. ಮತ್ತೊಮ್ಮೆ ಹೇಳ್ತೀನಿ, 1-1.5 ಸೆಂಟಿಮೀಟರ್ ಇದ್ರೆ ಸಾಕಾಗ್ತದೆ. ಯಾಕಂದ್ರೆ ಅಲ್ಲಿಗೆ ಮೇಲೆ ಮಣ್ಣು ಬಿದ್ದಿರುತ್ತೆ, ಬೀಜ ಕೆಡೋದಿಲ್ಲ, ಕೆಳಗೆ ಹಸಿ ಇರೋದಿಲ್ಲ, ಬೀಜ ಹಾಗೆ ಉಳ್ಕೊಂಡಿರುತ್ತೆ. ನೆಕ್ಸ್ಟ್ ನಿಮಗೆ ಕೆನಲ್ ವಾಟರ್ ಬಂತೋ ಅಥವಾ ಮಳೆ ಬಂತಂದ್ರೆ ಬರಲಿ, ತೇವಾಂಶ ಆಗುತ್ತೆ, ಇನ್ನು ಬೆಳೀಲಿಕ್ಕೆ ಶುರುವಾಗುತ್ತೆ. ಮಳೆ ಬಂದಾಗ ಅಥವಾ ನೀರು ಕೊಟ್ಟಾಗ 24 ತಾಸುಗಳ ಒಳಗಡೆ ಒಂದು ಪ್ರೀ ಎಮರ್ಜೆಂಟ್ ಹರ್ಬಿಸೈಡ್ ಪೂರ್ವಭಾವಿ ಕಳೆನಾಶಕವನ್ನು ನಾವು ಸಿಂಪರಣೆ, ನಾರ್ಮಲಿ ನಾವು ರೆಕಮೆಂಡ್ ಮಾಡ್ತಕ್ಕಂಥದ್ದು ಪೆಂಡಿಮೆಥಾಲಿನ್ ಅಂತ, 1 ಎಕರೆಗೆ 400 ml ಚೆನ್ನಾಗಿ ಸಿಂಪರಣೆ ಮಾಡಬೇಕು. ಕಳೆಯನ್ನು ಬೇಗ ಹುಟ್ಟುತ್ತಲ್ಲ ಅದನ್ನು ಸಾಯಿಸುತ್ತೆ, ಬೆಳಗ್ಗೆ ಏನಾಗಲ್ಲ.
ಹೀಗಾಗಿ ಇದು ಒಂದು ಮಾಡ್ತಕ್ಕಂಥದ್ದು ಕಂಪಲ್ಸರಿ ಒಂದು ಪದ್ಧತಿ. ನಂತರ ನೀವು ನೀರು ಕೊಡಿ, ಗೊಬ್ಬರ ಹಾಕಿ, ನಂತರ ಐರನ್ ಸಲ್ಫೇಟು, ಜಿಂಕ್ ಸಲ್ಫೇಟ್ 10 kg ಒಂದು ಎಕರೆಗೆ ಹಾಕಬೇಕಾಗ್ತದೆ. ಯಾಕಂದರೆ ಬಿತ್ತಿದಾಗ ಕಸದ ಬಾಧೆ ಜೊತೆಗೆ ಸ್ವಲ್ಪ ಡೆಫಿಷಿಯನ್ಸಿ ಅಂದರೆ ಪೋಷಕಾಂಶದ ಕೊರತೆನೂ ಸಹಿತ ಇಲ್ಲಿ ಕಂಡು ಬರುತ್ತೆ. ಸೊ ಇದು ಒಂದು. ಇನ್ನು ಬೆಳೆ 20-25 ದಿವಸ ಇದ್ದಾಗ ಮತ್ತೆ ಕಳೆ ಬರುತ್ತೆ. ಯಾವ ಕಳೆಗಳು ನಾವು ಪೆಂಡಿ ಮೆಥಾಲೆನ್ ಹೊಡೆದ್ರೂ ಹೋಗಿರಲ್ವೋ ಆ ಕಳೆಗಳಿಗೆ ನಾವು ಬಿಸ್ಪೈರಿಬ್ಯಾಕ್ ಸೋಡಿಯಂ ಅಂದರೆ ನಾವು ನಾಮಿನಿ ಗೋಲ್ಡ್ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನು ನಾವು 1 ಎಕರೆಗೆ 100-120 ml ಸ್ಪ್ರೇ ಮಾಡೋದು. ಇದು ಪೋಸ್ಟ್ ಎಮರ್ಜೆಂಟ್ ವೀಡಿಸೈಡ್, ಕಳೆಯನ್ನು ಸಾಯಿಸುತ್ತೆ ವಿನಃ ಬೆಳೆಗೆ ಏನು ತೊಂದರೆ ಆಗುವುದಿಲ್ಲ. ಈ ರೀತಿ ಎರಡು ಕಳೆನಾಶಕವನ್ನು ಒಂದು ಪೂರ್ವಭಾವಿಯಾಗಿ ಒಂದರ ನಂತರ ನಾವು ಸ್ಪ್ರೇ ಮಾಡಿದ್ದಾದರೆ 80-90% ಕಳೆ ಸತ್ತೋಗ್ತವೆ, ಕಂಟ್ರೋಲ್ ಆಗುತ್ತೆ. ಇನ್ನೂ ಏನಾರು ಅಲ್ಲಲ್ಲಲ್ಲಲ್ಲಿ ಕಳೆ ಬೆಳೆದಿದೆ, ಕೈ ತಪ್ಪಿದೆ ಸ್ಪ್ರೇ ಮಾಡೋ ಕಾಲಕ್ಕೆ ಅಂತಂದರೆ ನಾವು ಸೈಕಲ್ ವೀಡ್ರಿಂದ ಪಾಸ್ ಮಾಡಿ ಅದನ್ನು ಸಹಿತ ನಾವು ಕಂಟ್ರೋಲ್ ಮಾಡ್ಕೋಬೇಕು. ಭತ್ತದ ಬೇಸಾಯದಲ್ಲಿ ಈ ನೇರ ಬಿತ್ತನೆ ಪದ್ಧತಿಯಿಂದಾಗೋ ಪ್ರಯೋಜನಗಳು ಹಲವಾರು ಮತ್ತು ಇದು ಸಾಂಪ್ರದಾಯಿಕ ನೀರು ನಿಲ್ಲಿಸಿ ಬೆಳೆಯೋ ಭತ್ತಕ್ಕೆ ಹೋಲಿಸಿದ್ರೆ ಸುಲಭ ಕೂಡ. ಈ ವಿಧಾನದಲ್ಲಿ ರೈತರಿಗೆ ಎಷ್ಟು ಹಣ ಉಳಿತಾಯವಾಗುತ್ತೆ ಮತ್ತು ಏನೆಲ್ಲ ಅಂಶಗಳನ್ನು ರೈತ ಮುಖ್ಯವಾಗಿ ಗಮನಿಸಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಇಂದು ಭತ್ತದ ಬೆಳೆಗಾರ ಎದುರಿಸ್ತಾ ಇರೋ ಅತಿಯಾದ ನೀರಿನ ಕೊರತೆ, ಕೂಲಿ ಕಾರ್ಮಿಕರ ಅಭಾವ, ಹೆಚ್ಚುತ್ತಿರೋ ಗೊಬ್ಬರ, ಬೀಜ, ಔಷಧಿಗಳ ಬೆಲೆಯಿಂದ ಬರೋ ಆದಾಯದ ಪ್ರಮಾಣ ಕಡಿಮೆಯಾಗ್ತಿದೆ. ಅಷ್ಟೇ ಅಲ್ಲ, ಭೂಮಿ ಸಮಸ್ಯಾತ್ಮಕ ಮಣ್ಣಾಗಿ ಪರಿವರ್ತನೆಯಾಗ್ತಾ ಇದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿರೋ ರೈತ ನೇರ ಬಿತ್ತನೆಯಂತ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳುವುದು ಹೆಚ್ಚು ಸೂಕ್ತ. ಇದರಲ್ಲಿ ಹೆಚ್ಚು ಕಡಿಮೆ 40% ನೀರನ್ನ ಉಳಿತಾಯ ಮಾಡಬಹುದಲ್ಲದೆ ಖರ್ಚು ಕಡಿಮೆಯಾಗಿ ಲಾಭದ ಅಂಶ ಹೆಚ್ಚಾಗುತ್ತೆ ಅಂತಾರೆ ಡಾಕ್ಟರ್ ಶ್ರೀನಿವಾಸ್. ಈ ರೀತಿಯಾಗಿ ಮಾಡೋದಾದ್ರೆ ನಿಜವಾಗ್ಲೂ ನಾನು ಮುಂಚೆನೆ ಹೇಳಿದೆ, ಬೀಜದ ಖರ್ಚು 20 kg ಬೀಜ ಉಳಿತು, 20 kg ಅಂದರೆ 600 rupees ಆಲ್ಮೋಸ್ಟ್ ನಮಗೆ ಉಳಿತು. ಇನ್ನು ಸಸಿ ಮಾಡೋದು ಪ್ರಶಕ್ತಿ ಬರೋದಿಲ್ಲ, ಅಲ್ಲೇ 1,000 rupees ಖರ್ಚು ಉಳಿತದೆ. ಇನ್ನು ಸಸಿ ಮಾಡೋದು ಬಂದಿಲ್ಲ ಅಂತಂದರೆ ಟ್ರಾನ್ಸ್ಪ್ಲಾಂಟಿಂಗ್ ಪ್ರಶಕ್ತಿನೇ ಇಲ್ಲ, ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಅಲ್ಲಿನೇ ಸಹಿತ ನಮಗೆ 2,500 rupees ಉಳಿತು. ಇನ್ನು ಒಂದು 40-50% ಫರ್ಟಿಲೈಸರ್ ಯೂಸು ಕಡಿಮೆ ಆಗುತ್ತೆ, ಯಾಕಂದ್ರೆ ನೀರು ಕಡಿಮೆ ಕಟ್ತೀವಿ ನಾವು, ಪೋಲ್ ಆಗುವುದಿಲ್ಲ, ವೇಸ್ಟ್ ಆಗುವುದಿಲ್ಲ. 2,000 rupees ಅಂತೂ ಉಳಿದೇ ಉಳಿತದೆ. ಹಿಂಗೆ ಕನಿಷ್ಠ ಅಂದ್ರೆ 5,000 rupees 1 ಎಕರೆಗೆ, ಗರಿಷ್ಠ ಅಂದ್ರೆ 12,000 rupees ಮಾಡಿದ್ದಾರೆ. ಇಲ್ಲಿ ಬರೀ ನಾವು ರೊಕ್ಕದ ವಿಚಾರ ಮಾತಾಡ್ತಾ ಇದ್ದೀವಿ. ಫರ್ಟಿಲೈಸರ್ ಕಡಿಮೆ ಹಾಕೋದ್ರಿಂದ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ, ಜೊತೆಗೆ ನಾವು ಫರ್ಟಿಲೈಸರ್ ಕಡಿಮೆ ಹಾಕೋದ್ರಿಂದ, ನೀರು ಕಡಿಮೆ ಕಟ್ಟೋದ್ರಿಂದ, ಮೀಥೇನ್ ಗ್ಯಾಸ್ ಅದರಿಂದ ಏನು ಬರುತ್ತೆ ಅದನ್ನು ಕಡಿಮೆ ಆಗುತ್ತೆ. ಜೊತೆಗೆ ನಿಮಗೆ ಪ್ಯಾಡಿ ಸ್ಟ್ರಾ ಅಥವಾ ಹುಲ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಸಹಿತ ಕನಿಷ್ಠ ಪಕ್ಷದಲ್ಲಿ 1-1.5 ವರ್ಷ ಬಳಕೆ ಮಾಡ್ಬೋದು. ಅಥವಾ ಯಾವಾಗ ನನ್ನ ಹತ್ರ ದುಡ್ಡಿಲ್ಲ ಅಂದರೆ ಆ ಮೇವನ್ನು ಸಹಿತ ಮಾರ್ಕೋಬೋದು. ಇನ್ನೊಂದು ವಿಚಾರ, ಈಗ ನೇರ ಬಿತ್ತನೆಗೆ ಯಾವುದೇ ತಳಿ ಇರಲಿ, ಅದಕ್ಕೇನು ಇಂಥ ತಳಿನೇ ಹಾಕಬೇಕು ಅಂತೇನಿಲ್ಲ. ಯಾವುದೇ ತಳಿ ನಿಮಗೆ ಯಾವುದು ಸೂಕ್ತ, ನಿಮ್ಮ ಬೆಳೆಗೆ, ನಿಮ್ಮ ವಾತಾವರಣಕ್ಕೆ ಯಾವುದು ತಳಿ ಸೂಕ್ತ ಅನ್ನೋದನ್ನು ನೀವೇ ಆಯ್ಕೆ ಮಾಡ್ಕೊಂಡು ಮಾಡ್ಬೋದು. ಇನ್ನು ಒಂದು ಸೂಚನೆ ರೈತರಿಗೆ ನಾನು ತರಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವ ಹೊಲದಲ್ಲಿ ಯಾವ ಪ್ಲಾಟಲ್ಲಿ ನೀವು DSR ಮುಂಚೆ ಮುಂಗಾರಿಯಲ್ಲಿ ಮಾಡಿದಿರೋ, ಮತ್ತೆ ಹಿಂಗಾರಿಯಲ್ಲಿ ನಾನು ಮತ್ತೆ ನೇರ ಬಿತ್ತನೆ ಅದೇ ಪ್ಲಾಟಲ್ಲಿ ಮಾಡ್ತಂದರೆ ದಯವಿಟ್ಟು ಬೇಡ. ಅದರ ಬದಲಿಗೆ ನೀವು ಏನು ಮಸ್ಟರ್ಡ್ ಸಾಸಿವೆ ಬೆಳ್ಕೋಬೋದು, ಅಥವಾ ಎಳ್ಳು ಬೆಳ್ಕೋಬೋದು, ಅಥವಾ ಹಲಸಂದಿ ಬೆಳ್ಕೋಬೋದು, ಅಥವಾ ಪಿಳ್ಳೆ ಪೆಸರು ಬೆಳ್ಕೋಬೋದು. ಸೊ ಇಷ್ಟೆಲ್ಲ ಬೆಳೆದ್ರೆ ಇವು ಎಲ್ಲವನ್ನು ಮೇನ್ ಈಲ್ಡ್ ಜೊತೆಗೆ ಅಂದರೆ ನಮಗೆ ಇಳುವರಿ ಜೊತೆಗೆ ಅವುಗಳಲ್ಲಿ ಅವಶೇಷಗಳು ಏನು ನಾವು ಎಲೆ ಇರ್ಬೋದು, ತಪ್ಪಲ ಎಲ್ಲವನ್ನು ಸಹಿತ ನಾವು ಮುಗ್ಗು ಹೊಡೆದು ಭೂಮಿಗೆ ಹಾಕಿದರೆ ಫಲವತ್ತತೆ ಜಾಸ್ತಿ ಆಗುತ್ತೆ. ಇಂಥ ತಂತ್ರಜ್ಞಾನ ಬಹುತೇಕ ರೈತರು ಮಾಡಿದರೆ ನೀರಿನ ಉಳಿತಾಯ ಎಷ್ಟಾಗುತ್ತಂತಂದರೆ 37% ನಮ್ಮ ವಿಶ್ವವಿದ್ಯಾಲಯದಿಂದ ನೀರು ಉಳಿತಾಯ ಆಗುತ್ತಂತೆ ನಾವು ತಿಳಿದು ಬಂದಿದೆ. ದಯವಿಟ್ಟು ರೈತರು ಹೆಡ್ ರೀಜನ್ನಿಂದ ನಮ್ಮ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ ಇರ್ಬೋದು ಅಥವಾ ಕೃಷ್ಣ ಅಚ್ಚುಕಟ್ಟು ಪ್ರದೇಶ ಮೇಲ್ಭಾಗದಿಂದ ಹಿಡಿದು ಮಾಡಿದ್ರೆ ಮೊದಲು ಕೆಳಭಾಗದವ್ರಿಗೆ ನೀರು ಸಿಗುತ್ತೆ. ಇದು ರೈತರು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಮಗೆ ಸಿಕ್ಕಿದೆ, ನಮ್ಗೆ ಹೊಟ್ಟೆ ತುಂಬಿದೆ ಅಂತಂದರೆ ಬಹುತೇಕ ಆ ಶಿವ ಒಪ್ಲಾರ. ಹೀಗಾಗಿ ಕೆಳಗಿನವ್ರಿಗೂ ನೋಡೋಣ, ನಿಮಗೆ ಯಾವುದೇ ರೀತಿಯಿಂದ ತೊಂದರೆ ಆಗಲಿಕ್ಕಿಲ್ಲ, ಆಗೋದೂ ಇಲ್ಲ. ಯಾಕಂದರೆ ನಿಮಗೆ ಬರ್ತಕ್ಕಂತ ಇಳುವರಿ ಅಷ್ಟೇ ಬರುತ್ತೆ, ನೀವು ಪ್ಯಾಡಿನೇ ಬೆಳೀತಾ ಇದ್ರಿ, ಬೆಳಿಬೇಕನ್ನೋದು ಹೆಂಗಾದ್ರೂ ಗೊತ್ತಿದೆ. ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ಬಿಟ್ರೆ ಮತ್ತೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತಂತ ಹೇಳಿ ನನ್ನ 4 ಮಾತನ್ನು ಮುಗಿಸ್ತೇನೆ.
ಇಂದು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ಕಾಲುವೆ ಕೊನೆ ಭಾಗದ ರೈತರಿಗೆ ನೀರಿನ ಕೊರತೆ ಉಂಟಾಗ್ತಾ ಇದೆ. ಕಡಿಮೆ ನೀರಿನಲ್ಲೂ ಭತ್ತವನ್ನ ಬೆಳೆಯಬಹುದು ಅನ್ನೋದು ಸಾಬೀತಾದ ನಂತರ ಅನೇಕ ರೈತರು ನೇರ ಬಿತ್ತನೆ ಪದ್ಧತಿಯನ್ನ ಸಾಕ್ತಾ ಇದ್ದಾರೆ. ನಾಟಿ ಭತ್ತದಷ್ಟೇ ಈ ನೇರ ಬಿತ್ತನೆ ಪದ್ಧತಿಯಲ್ಲಿ ಇಳುವರಿ ಬರುತ್ತೆ ಅನ್ನೋದು ರೈತರ ಅಭಿಪ್ರಾಯ. ನಾವು DSR ಕನಿಷ್ಠ 2008 ಮಾಡ್ತಾ ಇದೀವಿ. ಕಡಿಮೆ ನೀರಲ್ಲಿ ಭತ್ತ ಬೆಳೆದಾದ್ರೆ DSR ಈಗ 70% ಒಂದು 40% ನಿಮ್ಮ ವಾಟರ್ ಸೇವ್ ಆಗುತ್ತೆ. ಮತ್ತು ಅದ್ರಾಗೂ ಸೀಡು ಈ ನಾಟಿ ಮಾಡಬೇಕಾದ್ರೆ 30 kg ಒಂದು ಎಕರೆಗೆ ಸೀಡ್ ಬೇಕಾಗುತ್ತೆ. ಅಂಥದ್ದು DSR 8-10 kg ಸೀಡ್ ಹಾಕ್ತಾರೆ. ಗೊಬ್ಬರದಿಂದ ಬಂದಿದ್ರೆ 4 ಕ್ವಿಂಟಲ್ ಕೊಡ್ತೇವೆ ನಾವು ನಾಟಿ ಮಾಡಿದರೆ. ಅದೇ DSR 2.5 ಕ್ವಿಂಟಲಿಂದ 3 ಕ್ವಿಂಟಲ್ ಅಂದರೆ ಅದ್ರಾಗ 1 ಕ್ವಿಂಟಲ್ ಗೊಬ್ಬರನೂ ಉಳಿತಾಯಿ. ನಾಟಿ ಮಾಡೋಕೆ 1,000 ರೂಪಾಯಿ ಖರ್ಚು ಕೆಜಿಲು. ಒಂದು ಏನಂದರೆ 1,800 ರೂಪಾಯಿ ಅದು ಕೆಜಿಲು ಎಲ್ಲ ಟ್ರಾಕ್ಟರ್ ಖರ್ಚು ಅವೆರಡೂ ಉಳಿತಾಯಿ. ಇದು DSR ಆದರೆ 1 ಎಕರೆಗೆ 500 ರೂಪಾಯಿ ಬಿತ್ತನೆ ಮಾಡೋಕ್ಕೆ ಅದು ತೊಗೊತೀವಿ. ನಾವು ಬಾಡಿಗೆ ಆದರೆ ತೊಗೊತೀವಿ. ಅಂದರೆ ನಮ್ಮ ಮನೆಗೆ ಆಡಿತ್ತಂದರೆ 200 ರೂಪಾಯಿ ಡೀಸೆಲ್ ಖರ್ಚು ಅಂದಿದ್ದಾರೆ. ಏನಂದ್ರೆ ಬಟ್ಟಿದ್ರಾಗ ವೀಡ್ ಸೈಡ್ ಒಂದು ಜಾಸ್ತಿ ಬರ್ತದೆ. ಈಡು ನಾವು ಯಾವಾಗ 38-40 ಚೀಲ ತೆಗಿತೀರಿ ಸೇಮ್. ಅದಕ್ಕಿದ್ದಕ್ಕೆ ಏನು ಭಾಳ ವ್ಯತ್ಯಾಸ ಏನಿರಲ್ಲ. ಒಂದೇಳಿಗೆ ಏನೋ ಕ್ಲೈಮೇಟ್ ಚೆನ್ನಾಗಿತ್ತು ಅಂದರೆ ಬಿತ್ತಿದ್ದೆ ಇನ್ನೂ 2 ಚೀಲ ಜಾಸ್ತಿ ಬರಬಹುದು. ಒಟ್ಟಾರೆ ಕಳೆದ 6-7 ವರ್ಷಗಳಿಂದ ರಾಯಚೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ಭತ್ತದ ಬೇಸಾಯದಲ್ಲಿ ನೇರ ಬಿತ್ತನೆ ಪದ್ಧತಿಯನ್ನ ಅನುಸರಿಸ್ತಾ ಇರೋರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು ಇದರ ಹಿಂದೆ ಕೃಷಿ ವಿಜ್ಞಾನಿಗಳ ಕೃಷಿ ಅಧಿಕಾರಿಗಳ ಪರಿಶ್ರಮವಿರೋದನ್ನ ಮರೆಯೋ ಹಾಗಿಲ್ಲ. ಭತ್ತವನ್ನು ನೇರ ಬಿತ್ತನೆ ಮಾಡೋದ್ರಿಂದ ಆಳುಗಳು ಮತ್ತು ಹೊಲಗಳನ್ನು ಫಲವತ್ತತೆಯನ್ನು ಉಳಿಸಿಕೊಳ್ಳೋದ್ರ ಜೊತೆಗೆ ಅತ್ಯಂತ ಹೆಚ್ಚು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯವನ್ನು ತರುತ್ತಕ್ಕೆ ಈ ರೈತರು ಸಿದ್ಧವಾಗಿದ್ದಾರೆ. ಇದಕ್ಕೆ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯ ಮತ್ತು ಕೃಷಿ ಇಲಾಖೆ ಈ ರೀತಿ ಅನೇಕ ಇಲಾಖೆಗಳು ಇದಕ್ಕೆ ಸಹಕಾರ ನೀಡುತ್ತವೆ. ಈ ಸಹಕಾರದಿಂದಾಗಿ ಇದು ಇತ್ತೀಚಿನ ಹೆಚ್ಚು ಪ್ರಚಲಿತಗೊಂಡು ಇದು ವಿಸ್ತಾರಗೊಳ್ತಾ ಇದೆ. ನೇರ ಬಿತ್ತನೆಯೇ ಈಗ ರೈತರಿಗೆ ಪರ್ಯಾಯ ಕೃಷಿ ಎನ್ನುವಂಥ ಮಾತು ಕೇಳಿಬರ್ತಾ ಇದೆ. ಕ್ಯಾಮರಾಮನ್ ಮೊಹಮ್ಮದ್ ಜಿಲಾನಿಯೊಂದಿಗೆ ಶರಣ ಬಾಚಲಪುರ್, News18 Kannada, ರಾಯಚೂರು.